ಹಾಗಾಗಿ ನಾನು ಒಂದು ಕೆಲಸ ಮಾಡಿದೆ ಮತ್ತೆ ಇದರಿಂದ ಎಲ್ಲರೂ ನನ್ನನ್ನು ವೈರ್ಯ ತರಹ ಅಂದ್ಕೊಂಡ್ರು. ನಿಮಗೆ ಗೊತ್ತಲ್ಲ, ಕುಟುಂಬದ ನಾಟಕ ಪ್ರಾರಂಭ ಆಯಿತು, ನಮ್ಮಮ್ಮ ಅಳೋಕ್ ಪ್ರಾರಂಭಿಸಿದ್ರು. ಹೀಗಾಗಿ ತಿಂಗಳಿಗೆ ಒಂದ್ಸಲ ಅವರು ಒಪ್ಪಂದದಲ್ಲಿ ಅವ್ರ ಭಾಗ ಪಾಲಿಸ್ತಿದಾರೋ ಇಲ್ವೋ ಅಂತ ಪರೀಕ್ಷಿಸೋಕೆ ಕಾಲೇಜಿಗೆ ಹೋಗ್ತಿದ್ದೆ. ಗೊತ್ತು ಗುರಿ ಇಲ್ಲದ ಆಗಿನ ತಿರುಗಾಟ ಈಗ ಅಗಾಧ ಜ್ಞಾನವಾಗಿದೆ. ವಿದ್ಯಾಭ್ಯಾಸ ಮತ್ತು ಪೋಷಕರು ಮತ್ತು ವೃತ್ತಿಜೀವನದ ಬಗ್ಗೆ ಮಾತನಾಡುವುದಾದರೆ ನಿಮಗೆ ತಿಳಿದಿದೆ, ನಾವಿರೋ ಈ ಯುಗದಲ್ಲಿ ಎಷ್ಟೆಲ್ಲಾ ಹೊಸ ವೃತ್ತಿ ಅವಕಾಶಗಳು ಬರುತ್ತಿವೆ. ಯೂಟ್ಯೂಬರ್ ಆಗಿರೋ ನಮ್ಮ ಮುಂದೆ ಈ ಪ್ರಶ್ನೆ ಯಾವಾಗಲೂ ಬರುತ್ತೆ. ನಮ್ಮ ಪೋಷಕರ ಜೊತೆ ಇದರ ಬಗ್ಗೆ ಹೇಗೆ ಮಾತನಾಡಬೇಕು, ನಮ್ಮ ಪೋಷಕರನ್ನ ಈ ಹೊಸ ವೃತ್ತಿ ಜೀವನದ ಬಗ್ಗೆ ಹೇಗೆ ಮನವರಿಕೆ ಮಾಡಬೇಕು, ನಾನಿದನ್ನ ಮಾಡಬೇಕು ಅಂತ ನಿಮ್ಮ ಅಪ್ಪ ಅಮ್ಮಂಗೆ ಮನವರಿಕೆ ಮಾಡೋದಿದ್ರೆ ಹಾಗೇನಾದ್ರೂ ಆಯ್ತಾ? ನೀವು ಅವರನ್ನ ಕೂರಿಸಿ ಹೇಳ್ಬೇಕಾಯ್ತಾ, ನನ್ನ ಬಾಕಿ ಜೀವನ ನಾನು ಇದನ್ನ ಮಾಡೋನಿದ್ದೀನಿ. ನೋಡಿ, ಎಲ್ಲರನ್ನ ಎಲ್ಲದರ ಬಗ್ಗೆ ಒಪ್ಪಿಸೋದು ಸಾಧ್ಯ ಇಲ್ಲ, ಸರಿತಾನೆ? ಕೆಲವು ವಿಷಯಗಳನ್ನ ಮಾಡಬೇಕು ಅಷ್ಟೆ. ಒಂದು ಉದಾಹರಣೆ ಕೊಡಬೇಕಂದ್ರೆ, ನಾನು 12ನೇ ಕ್ಲಾಸ್ ಪಾಸ್ ಆದಾಗ ಅದಕ್ಕೆ ಪಿ ಯು ಸಿ ಅಂತಾರೆ. ಆಮೇಲೆ ನಾನು ತೀರ್ಮಾನ ಮಾಡಿದೆ, ನಾನು ಕಾಲೇಜಿಗೆ ಹೋಗೋಲ್ಲ, ನನ್ನ ವಿದ್ಯಾಭ್ಯಾಸ ನಾನೇ ನೋಡ್ಕೊಳ್ತೀನಿ. ನನ್ನ ಪರಿವಾರದಲ್ಲಿ ಎಲ್ಲರೂ ವಿದ್ಯಾವಂತರು, ಕಾಲೇಜಿಗೆ ಹೋಗೋದೇ ಇರೋದಂದರೆ ಅಪಚಾರ ಮಾಡಿದ ಹಾಗೆ. ಇಂದಿನ ದಿನಗಳಲ್ಲಿ ಇದು ಸ್ವಲ್ಪ ಮಟ್ಟಿಗೆ ಬದಲಾಗಿದೆ. ಆ ದಿನಗಳಲ್ಲಿ ನೀವು ಕಾಲೇಜಿಗೆ ಹೋಗದಿದ್ರೆ ನಿಮ್ಮ ಜೀವನ ಮುಗದೇ ಹೋದ ಹಾಗೆ. ಯಾಕಂದರೆ ಈಗ ನೀವು ಕಾಲೇಜಿಗೆ ಹೋಗದೇ ಇದ್ರೆ ನಿಮ್ಮ ಜೀವನ ಶೈಲಿನ ಕಳೆದುಕೊಳ್ಬಹುದು, ಆದರೆ ನಿಮ್ಮ ಜೀವನನ ಕಳೆದುಕೊಳ್ಳೋದಿಲ್ಲ. ಆ ಪೀಳಿಗೆಯಲ್ಲಿ ನೀವು ಕಾಲೇಜಿಗೆ ಹೋಗದೇ ಇದ್ರೆ ನಿಮ್ಮ ಜೀವನ ಕಳೆದುಕೊಂಡ ಹಾಗೆ ನೀವು ರಸ್ತೆಗೆ ಬೀಳ್ತೀರ. ಹೀಗಾಗಿ ಎಲ್ರಿಗೂ ಇದರ ಹೆದರಿಕೆ ಇತ್ತು. ನನ್ನ ತಂದೆ ಡಾಕ್ಟರ್ ಆಗಿದ್ದ ಕಾರಣ ಅವರಿಗೆ ತುಂಬ ಕಾಳಜಿ ಇತ್ತು. ಅವರು ಓದಿನಲ್ಲಿ ತುಂಬ ಆಸಕ್ತಿ ಇರೋ ವ್ಯಕ್ತಿ. ಜೀವನವಿಡೀ ಅವರು ಎಲ್ಲದರಲ್ಲೂ 1ನೇ 2ನೇ 3ನೇ ಸ್ಥಾನ ಪಡೆದಿದ್ರು. ಹೀಗಾಗಿ ನನಗೆ ನಾನೇ ಶಿಕ್ಷಣ ಕೊಟ್ಕೋತೀನಿ ಅಂದಾಗ ಅವರಿಗೆ ನಂಬೋಕ್ಕಾಗಲಿಲ್ಲ. ನಾನು ಒಂದು ಕೆಲಸ ಮಾಡಿದೆ, ಇದರಿಂದ ಎಲ್ಲರೂ ನನ್ನ ವೈರಿ ಥರ ಅಂದ್ಕೊಂಡ್ರು. ಮತ್ತೆ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೂ ಇರಲಿಲ್ಲ. ನಾನೊಂದು ಕೆಲಸ ಮಾಡಿದೆ, ನಿಮ್ಗೆ ಹೇಳಬೇಕಂದ್ರೆ ನಾನು ತುಂಬ ತಿಂತಿದ್ದೆ. ನಾನು 10 ಸಲ ತಿಂತ ಇದ್ದೆ. ಇವತ್ತು ತಿನ್ನೋದಕ್ಕಿಂತ 10 ಪಟ್ಟು ಜಾಸ್ತಿ ತಿಂತ ಇದ್ದೆ. ಆದರೆ ನಾನು ದಪ್ಪ ಆಗ್ತಿರಲಿಲ್ಲ, ಯಾಕಂದರೆ ನನ್ನ ದೈಹಿಕ ಚಟುವಟಿಕೆ ಅಷ್ಟು ಇರ್ತಿತ್ತು. ನಾನು ಓಡ್ಕೊಂಡು ತೆಂಗಿನ ಮರ ಹತ್ತುತ್ತಿದ್ದೆ, ನಾನು ಆ ತರಹ ಇದ್ದೆ. ನಾನು ದಿನಾಲೂ 50-60 ಕಿಲೋಮೀಟರ್ ಸೈಕಲ್ ಓಡಿಸ್ತಿದ್ದೆ. ಕಾವೇರಿಯಲ್ಲಿ ಈಜೋದು, ವಾಪಸ್ ಹೋಗೋದು, ಹೀಗೆ ನಡೀತಿತ್ತು. ಹೀಗಾಗಿ ಇಷ್ಟು ತಿನ್ನೋದು, ನಾನು ಮೈಸೂರು ವಿಶ್ವವಿದ್ಯಾಲಯದ ಲೈಬ್ರರಿಗೆ ಹೋಗಬೇಕು ಅಂತ ನಿರ್ಧರಿಸಿದೆ. ಪ್ರತಿದಿನ ಅವರು 9 ಗಂಟೆಗೆ ಬಾಗಿಲು ತೆಗಿತಿದ್ದ ಹಾಗೆ ನಾನು ಅಲ್ಲಿರ್ತಿದ್ದೆ. ರಾತ್ರಿ 8 ಗಂಟೆಗೆ ಬಂದು ಮಾಡ್ತಿದ್ರು. ಪೂರಾ ಸಮಯ ನನ್ನಲ್ಲಿ ಕೂತ್ಕೊಂಡು ಎಲ್ಲ ಥರದ ಪುಸ್ತಕ, ಹೋಮರ್, ಮೆಕ್ಯಾನಿಕ್ಸ್ ಬಗ್ಗೆ, ನ್ಯಾಷನಲ್ ಜಿಯೋಗ್ರಾಫಿಕ್ಸ್ ಬಗ್ಗೆ, ಸಾಹಿತ್ಯ, ಭೂಗೋಳ, ಈ ಥರ ಸಿಕ್ಕಿದ್ದನ್ನೆಲ್ಲ ಓದ್ತಿದ್ದೆ. ಕೈಗೆ ಸಿಕ್ಕಿದ್ದನ್ನೆಲ್ಲ ಪ್ರತಿದಿನ 1 ವರ್ಷದ ತನಕ ಎಲ್ಲ ಥರದ ವಿಷಯಗಳನ್ನು ಓದ್ದೆ. ಆದರೆ ಅತ್ಯಂತ ಮುಖ್ಯವಾದ ಸಂಗತಿ ಅಂದರೆ, ಆ ದಿನಗಳಲ್ಲಿ ನಾನು ಅಷ್ಟು ತಿಂತಾ ಇದ್ರೂ ಈ 1 ವರ್ಷ ನಾನು ಊಟ ಇಲ್ಲದೆ ಕಳೆದೆ. ಮುಂಜಾನೆ ಸಾಧ್ಯವಾದಷ್ಟು ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಲೈಬ್ರರಿಗೆ ಹೋಗಿ ಇಡೀ ದಿನ ಕೂತು ಏನೂ ತಿನ್ನದೇ ಇರ್ತಿದ್ದೆ. ಇದು ನನಗೆ ದೊಡ್ಡ ಸಾಧನೆ ಆಗಿತ್ತು, ಯಾಕಂದರೆ ನಾನು ಊಟ ಇಲ್ಲದೆ ಇರಬಲ್ಲೆ. ಹೀಗಾಗಿ ಜೀವನ ನೋಡು ನನ್ನ ದೃಷ್ಟಿಕೋನ ವಿಸ್ತಾರ ಆಯಿತು. ಆದರೆ ನಿಮಗೆ ಗೊತ್ತಲ್ಲ, ಪರಿವಾರದಲ್ಲೇ ನಾಟಕ ಶುರುವಾಯಿತು. ನನ್ನ ಮಾಡೋಕ್ಕೆ ಶುರು ಮಾಡಿದ್ರು, ಮುಂದಿನ ವರ್ಷದಿಂದಲಾದರೂ ಕಾಲೇಜಿಗೆ ಹೋಗು, ಕಾಲೇಜಿಗೆ ಹೋಗು ಅಂತ. ಆಗ ನಾನು ಹೇಳಿದೆ, ನಾನು ಕಾಲೇಜಿಗೆ ಹೋಗಬೇಕು ಅಂತಾದರೆ ನಾನು ಸಾಹಿತ್ಯ ಓದ್ತೀನಿ. ನನ್ನ ತಂದೆ ಹೇಳಿದರು, ಕವಿತೆ ಓದಿ ನೀನೇನು ಮಾಡ್ತಿ, ನೀನು ಡಾಕ್ಟರ್ ಆಗಬೇಕು. ಅವರು ನನಗಾಗಿ ಮಿಲಿಟರಿ ಮೆಡಿಕಲ್ ಕಾಲೇಜಲ್ಲಿ 1 ಸೀಟ್ನ ಕಾಯ್ದಿರಿಸಿದ್ರು. ನಾನು ಆಗಲ್ಲ ಅಂದೆ. ಆಗ ಅವರು ಹೇಳಿದರು, ಸರಿ ಹಾಗಾದರೆ ಇಂಜಿನಿಯರಿಂಗ್ ಆದರೂ ಮಾಡು. ಆಗ ನಾನು ಹೇಳಿದೆ, ನೋಡಿ, ನನಗೆ ಡಾಕ್ಟರ್ ಆಗೋ ಮನಸ್ಸಿಲ್ಲ ಅಂದಾಗ ನೀವು ಪಶುವೈದ್ಯ ಆಗು, ಆಯುರ್ವೇದದ ಡಾಕ್ಟರ್ ಆಗು, ಕನಿಷ್ಠ ಪಕ್ಷ ಮಾಯಾವಿ ಡಾಕ್ಟರ್ ಆಗು ಅಂದಿದ್ರೆ ನಾನು ವಿಚಾರ ಮಾಡ್ತಿದ್ದೆ. ಆದರೆ ನಾನು ಡಾಕ್ಟರ್ ಆಗೋಲ್ಲ ಅಂದರೆ ನೀವು ಇಂಜಿನಿಯರ್ ಅಂತೀರಿ. ನಾನಿದೆಲ್ಲ ಕೇಳಲ್ಲ, ನಿಮ್ಮ ಸಮಸ್ಯೆ ಸಮಾಜ, ನಿಮ್ಮ ಸಮಸ್ಯೆ ನಾನಲ್ಲ. ಹೀಗಾಗಿ ನಾನು ಸಾಹಿತ್ಯ ಓದ್ದೆ ಮತ್ತು ಈ 3 ವರ್ಷವು ಆರಂಭದಲ್ಲಿ ಕಾಲೇಜಿಗೆ ಹೋದೆ. ಅಧ್ಯಾಪಕರ ಹತ್ರ ರೆಡಿಮೇಡ್ ನೋಟ್ಸ್ ಇರ್ತಿದ್ವು, ಅವ್ರು ಓದ್ತಿದ್ರು.
ಮತ್ತೆಲ್ಲರೂ ಬರ್ಕೊಳ್ತಾ ಇದ್ರು. ಆ ಕಾಲದಲ್ಲಿ ಫೌಂಟೇನ್ ಪೆನ್ಸ್ ಕರಕರ ಶಬ್ದ ಮಾಡ್ತಿದ್ವು. ನಂಗೆ ಕಿರಿಕಿರಿ ಆಗ್ತಿತ್ತು. ನಾನು ಹೇಳಿದೆ, ನಂಗೆ ಈ ಕರಕರ ಶಬ್ದ ಕೇಳೋ ಮನಸ್ಸಿಲ್ಲ. ನಾನು ಅವರಿಗೆ ಒಂದು ಸಲಹೆ ಕೊಟ್ಟೆ, ನಿಮಗೆ ಎಲ್ಲಿಂದಲೂ ಸಿಕ್ಕಿರೋ ಆ ನೋಟ್ಸನ್ನು ನನಗೆ ಕೊಟ್ಟರೆ ನಾನು ಫೋಟೋ ಕಾಪಿ ಮಾಡಿ ವಾಪಸ್ ಕೊಡ್ತೀನಿ. ಕಾಲೇಜಿಗೆ ನಾವು ಬರಬೇಕಾಗೋಲ್ಲ, ನೀವು ಬರಬೇಕಾಗೋಲ್ಲ. ಆಮೇಲೆ ನಿಮಗೆ ಗೊತ್ತಲ್ಲ, ನಾನಿದ್ರೆ ನೂರಾರು ಪ್ರಶ್ನೆ ಕೇಳ್ತೀನಿ, ಅವರಿಗೆ ಅದು ಹಿಡಿಸಲಿಲ್ಲ. ಆಗ ನಾನು ಎಲ್ಲ ಅಧ್ಯಾಪಕರ ಜೊತೆ ಒಂದು ಒಪ್ಪಂದ ಮಾಡಿಕೊಂಡೆ, ಅವರು ನನಗೆ ಹಾಜರಿ ಕೊಡಬೇಕು. ನನ್ನ ಕಾಳಜಿ ಅದೊಂದೇ ಆಗಿತ್ತು. ಹೀಗಾಗಿ ತಿಂಗಳಿಗೊಂದ್ಸಲ ಅವರು ಒಪ್ಪಂದದಲ್ಲಿ ಅವರ ಭಾಗ ಪಾಲಿಸ್ತಿದಾರೋ ಇಲ್ಲೋ ಅಂತ ಪರೀಕ್ಷಿಸೋದಕ್ಕೆ ಕಾಲೇಜಿಗೆ ಹೋಗ್ತಿದ್ದೆ. ನಾನು ಮೈಸೂರು ಜಿಲ್ಲೆ ಪೂರಾ ಭೂಗೋಳನ ಅನ್ವೇಷಣೆ ಮಾಡಿದೆ. ಪ್ರತಿಯೊಂದು ಹಳ್ಳಿ, ರಸ್ತೆ, ಪರ್ವತ, ಪಕ್ಷಿಗಳ ಗೂಡು ಎಲ್ಲದಕ್ಕೂ ಗಮನ ಕೊಟ್ಟೆ. ಗೊತ್ತು ಗುರಿ ಇಲ್ಲದೆ ತಿರುಗುದೆ. Whatever is there, everything I paid attention. Just wandering aimlessly. ಆದರೆ ನಾನು ರ್ಯಾಲಿ ಫಾರ್ ರಿವರ್ ಅಭಿಯಾನದ ಬೋರ್ಡ್ಗೆ ಮೀಟಿಂಗಿಗೆ ಹೋದಾಗ ಅಲ್ಲಿ ಶ್ರೇಷ್ಠ ತಜ್ಞರಿದ್ರು. ಕೆಲವು ಪ್ರಶ್ನೆ ಬಂದವು. ನಾನು ಅವರಿಗೆ ಸಹಜವಾಗಿ ಹೇಳ್ತಾ ಇದ್ದೆ, ಸದ್ಗುರು ನಿಮಗೆ ಇದೆಲ್ಲ ಹೇಗೆ ಗೊತ್ತು ಅಂತ ಅವರೆಲ್ಲ ಕೇಳಿದ್ರು. ನಾನು ಹೇಳಿದೆ, ಯಾವುದು ಗುರು ಇಲ್ಲದ ತಿರುಗಾಟ ಆಗಿತ್ತು. ನಾನಲ್ಲಿ ಎಲ್ಲದಕ್ಕೂ ಸಂಪೂರ್ಣ ಗಮನ ಕೊಟ್ಟೆ. ಒಂದು ಸಣ್ಣ ಹುಳ, ಒಂದು ಕೀಟ, ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ ಗಮನ ಕೊಟ್ಟೆ. ಈಗದು ಅಸಾಧಾರಣ ಜ್ಞಾನವಾಗಿದೆ. ನನಗೆ ಕಲಿಯೋ ಉದ್ದೇಶ ಇರಲಿಲ್ಲ, ನಾನು ಬರೀ ಗಮನ ಕೊಟ್ಟೆ ಅಷ್ಟೇ. ಯಾಕಂದ್ರೆ ಅದು ಜೀವನ ಆಗಿತ್ತು, ಮತ್ತೆ ಬೇಕಾಗಿರೋದು ಇಷ್ಟೇ.